ಹೋಗಿ ಎಳ್ಳೆ ಹಿಡ್ದು ಅವತ್ತು ರಾತ್ರಿಗೆ ಹೋಗಿ ಅವ್ರ ಮನೇಲಿ ಮನಿಕೊಂಡ. ಆಗ ಈ ಪ್ರಸ್ತಕ್ಕೆ ಬಿಟ್ಟಂಗೆಲ್ಲ ಹಣ್ಣು ಹಂಪ್ಲ ಇಕ್ಕಿ ಬಿಟ್ಟರು. ಗಂಡ ಹೆಂಡತಿ ಇಬ್ಬರು ಮನಿಕೊಂಡ್ರು. ಅವಳಿಗೆ ಮಾಯದ ನಿದ್ರೆ ಬಂದುಬಿಡ್ತು ಮಾಮೂಲಾಗಿ. ಇವನೇನು ಮಾಡ್ದ, ನಿದ್ದೆ ಹೋಗ್ತಿದ್ದಂಗೆ ಮಂಚ ಇಳಿದು ಬಂದು ಕಡೆಗೆ ಹೋಗಿ ದೂರ ಕುತ್ಕೊಂತಿದ್ದಂಗೆ ಅವನು ಮೂಗಿನಗಳಿಂದ ಅರ್ಧ ರಾತ್ರಿ ಹೊತ್ತಿನಾಗ ಮೂಗಿನಗಳಿಂದ 2 ಮಿಡ್ನಾಗ ಹೊರಟು ಬಂದು ಅವ್ನು ಕಡಿಯೋಕ್ಕೆ. ಅವನು ದೂರ ಕುಂತಿದ್ನಲ್ಲ, ಯಾತ ತಗೊಂಡ ಬಡ್ದ ಅಲ್ಲಿ ಹಾಕ್ತ. ಆವಾಗ ಅವನು ಬದುಕೊಂಡ್ಮೇಲೆ ಬೆಳಗ್ಗೆ ಬಂದು ದೂತರು ಬಂದರು ಎಳ್ಕೊಂಡು ಹೋಗಿ ಶಮನ. ಇಲ್ಲ, ನಿನ್ನ ಮಗಳ ಮೂಗಿನಾಗೀಗ ನೋಡಿ ಇವು ಜನ ತಿಂದಾಕ್ತಿದ್ವು, ಅವನು ಬಡ್ದಾಕಿದ್ದೀನಿ, ಅವನ್ನ ಅದರಿಂದ ಇನ್ಮೇಲೆ ಯಾವ ದೋಷನೂ ಇಲ್ಲ ನಿನ್ನ ಮಗಳಿಗೆ. ಆಗ ದೊರೆ ಮಗಳು ಕೊಟ್ಟು ಅವನಿಗೆ ಮದುವೆ ಮಾಡಿ ಅರ್ಧ ರಾಜ್ಯ ಮಾತಾಡಿದಂತೆ ಕೊಟ್ಟ ಮೇಲೆ ಆ 3 ದಿನ ಬಿಟ್ಟು ಆ ಊರು ಕೆರೆಯಾಗೆ ಕಡಲೆ ಹಾಕಿದ್ರು. ಎಲ್ಲರೂ ಕೂಲರು ಹೋದರು ಕಡಲೆ ಕೀಳೋಕ್ಕೆ. ನಾನು ಹೋಗ್ತೀನಿ, ನೀನು ಬುತ್ತಿ ತಗೊಂಬ ಅಂತ ಹೇಳ್ದ ಹೆಂಡ್ತಿಗೆ. ಇಲ್ಲ, ನಾನು ದೊರೆ ಹಳ್ಳಿಯಾಗಿ ನೀನು ಕೂಲಿ ಮಾಡಬೇಕೆ? ಬೇಡ. ಇಲ್ಲ, ನಾನು ಮಾಡಲೇಬೇಕು, ನಾನು ಹೋಗಲೇಬೇಕು. ನೀನು ಬುತ್ತಿ ತತ್ತಿಯೋ ಇಲ್ವೋ? ಆಯಿತು, ತತ್ತಿನ ಹೋಗೋದು. ಆಗಿನೇನು ಅವನು ಕಡಲೆ ಕೀಳಕ್ಕೆ ಹೋದ ಕೆರೆಯೋಕ್ಕೆ. ಗೌಡ ಗೊಂಚಕಾರ, ಏನಯ್ಯ ಆಲೆ ಅರ್ಧ ಕೀಳ್ತಾ ಇದ್ದಾರೆ, ಈಗ ಬಂದಿದೆಯಾ? ಅವರಂತೆ ಕಿತ್ತರೆ ನನಗೆ ಕೂಲಿ ಕೊಡು ಸ್ವಾಮಿ, ಇನ್ನೇನು ಕೊಡಬೇಡ ಅಂತೇಳಿ. ಆಯ್ತು ಹೋಗಪ್ಪ ಕೀಳು. ಹೋಗಿ ಊಟದ ಟೈಮ್ ಸರಿಯಾಗಿ ಎಲ್ಲ ಊಟ ಬಂತು. ಊಟ ಮಾಡೋಕ್ಕಮ್ಮ ಎಲ್ಲ ಎದ್ದೋಗ್ತಾರೆ. ದೊರೆ ಮಗಳು ಆನೆ ಮೇಲೆ ಅಂಬಾರೆ ಮೇಲೆ ಊಟ ತಗೊಂಬರ್ತಾಳೆ. ಎಲ್ಲ ದೊರೆ ಮಗಳು ಬರ್ತಾಳೆ ನೋಡಯ್ಯ ಎದ್ದು ಅಂದರೆ, ಅವಳನ್ನೇನು ನೋಡೋದು, ಅವಳು ಬೇಕಿದ್ರೆ ನನ್ನ ತಕ ಬರ್ತಾಳೆ ಅಂತ. ಗೌಡ ಗೊಂಚಕರ, ಏನಯ್ಯ ದೊರೆ ಮಗಳು ನಿನ್ನ ಹತ್ರ ಬರ್ತಾಳೆ? ದೊರೆ ಮಗಳು ನನ್ನ ಹತ್ರ ಬಂದರೆ ಏನು ಕೊಡ್ತೀರ? ಕೆರೆಗಳು ಕಡಲೆಲ್ಲ ನಿನಗೆ ಕೊಡ್ತೀವಿ. ನೀನೇನು ಮಾಡ್ತೀಯ ಬರ್ದಿದ್ರಿ? ನಾನು ಸಾಯೋವರೆಗೂ ನಿಮ್ಮ ಮನೆಯಾಗ ಮೂಗಿ ಕಡೆ ಕಟ್ಕೊಂಡು ನೀರು ಹೊರ್ತೀನಿ ಅಂತ ಹೇಳ್ದೆ. ಆಯಿತು ಅಂತೇಳಿ ಅವನು ಬಗ್ಗಿದನ ಎದ್ದಾನ ಕಡಲೆ ಕೀಳ್ತಾನೆ. ಅವಳು ಸೀದಾ ಗಂಡನ ತಕ್ಕ ಸೀದಾ ಬಂದು, ಬಾರಪ್ಪ ಉಣ್ಣು ಅಂದು. ಬಾರ ಸ್ವಾಮಿ ಉಣ್ಣು ಅಂತಿದ್ದಂಗೆ ಆವಾಗ ಎದ್ದು ಬಂದು ಊಟ ಮಾಡಿ ಕಡಲೆ ಕೀಳಕ್ಕೆ ಬಗ್ದಾಗ, ಯಾರಪ್ಪ ನೀನು? ನಮ್ಗೆ ಗೊತ್ತಾಗಲಿಲ್ಲ. ಈ ಥರ ಏನೋ ಮಾಡ್ಕೊಂಡಿದ್ರಂತೆ. ನಾನು ಎಷ್ಟು ಹೇಳಿದ್ರು ಕೇಳಲಿಲ್ಲ. ಕಡಲೆ ಕೀಳಕ್ಕೆ ಹೋಗ್ತೀನಿ, ಬುತ್ತಿ ತತ್ತ ಅಂದರು, ನನ್ನ ಗಂಡ ಇವರು ಅಂತ ಅವಳು ಹೇಳಿದ್ಳು. ಹಂಗಂತಿದ್ದಂಗೆ ಆ ಕೈಯಲ್ಲಿ ಕುಡ್ಗಲ್ ಕಸ್ರಾಕಿ, ಹೋಗಪ್ಪ ನಿನ್ನ ಹೆಂಡತಿ ಜೊತೆಗೆ, ನಾ ಆಡಿದ ಮಾತಿನಂತೆ ಕೆರೆಗಳು ಕಡಲೆ ಎಲ್ಲ ನಿನಗೆ ಕೊಡ್ತೀವಿ. ಸ್ವಾಮಿ, ನೀವು ಬಡವರು ಬಗ್ಗರು ಕಡಲೆ ನನಗೆ ಬೇಡ, ಎಲ್ಲ ನೀವೇ ತಿನ್ಕೊಳ್ಳಿ.